ದಿನದ ದೇವರ ವಾಕ್ಯ ಯೆಶಾಯ 60:14 ವಚನ. ನಿನ್ನನ್ನು ಕುಗ್ಗಿಸಿದವರ ಸಂತಾನದವರು ನಿನ್ನ ಬಳಿಗೆ ತಗ್ಗಿ ಬಗ್ಗಿ ಬರುವರು. ಪ್ರಿಯ ದೇವಜನರೇ, ಈ ಲೋಕದ ಜನರು ನಾನಾ ವಿಧವಾಗಿ ನಿನ್ನನ್ನು ಬಾಧಿಸಿದ್ದಾರೆಯೇ? ಹೀನಾಯವಾಗಿ ಮಾತನಾಡುತ್ತಿದ್ದಾರೆಯೇ? ಅವರ ನಿಂದಾ ಮಾತುಗಳು ನಿಮ್ಮನ್ನು ಸಮಾಧಾನವಿಲ್ಲದ ಹಾಗೆ ಮಾಡುತ್ತಿವೆಯೇ? ನಿನ್ನ ಕುಟುಂಬದವರೇ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನನ್ನು ಬಾಧಿಸುತ್ತಿದ್ದಾರೆಯೇ? ಚಿಂತಿಸಬೇಡ, ಕಣ್ಣೀರಿಡಬೇಡ. ಈ ಬೆಳಗಿನ ಜಾವದಲ್ಲಿ ದೇವರು ನಿನ್ನನ್ನು ಪ್ರೀತಿಸಿ ದೃಷ್ಟಿಸಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನಿನ್ನನ್ನು ಕುಗ್ಗಿಸಿದವರ ಸಂತಾನದವರು ನಿನ್ನ ಬಳಿಗೆ ತಗ್ಗಿ ಬಗ್ಗಿ ಬರುವರು. ಎಂಥ ದೊಡ್ಡ ವಾಗ್ದಾನವಲ್ಲವೇ? ಅವರಿಗಾಗಿ ಕಣ್ಣೀರು ಸುರಿಸುವ ಬದಲಾಗಿ ನಿನ್ನ ದುಃಖವನ್ನು ದೇವರ ಮುಂದೆ ಹೇಳಿಕೊ. ಮನುಷ್ಯರ ಮುಂದೆ ನಿನ್ನ ಕಣ್ಣೀರನ್ನು ನೀನು ವ್ಯರ್ಥ ಮಾಡಬೇಡ. ದೇವರಲ್ಲಿ ಕಣ್ಣೀರು ಸುರಿಸು. ದೇವರ ಮುಂದೆ ನಿನ್ನ ಹೃದಯವನ್ನು, ಆತನ ಬಳಿಗೆ ನೀನು ಎಲ್ಲ ನೋವನ್ನು ಹೇಳಿಕೊ. ಮನುಷ್ಯರು ನಿನ್ನ ಮುಂದೆ ಕಣ್ಣೀರು ಸುರಿಸುವ ಹಾಗೆ ನಟಿಸಿ ನಿನ್ನನ್ನು ಸಂತೈಸುವ ಹಾಗೆ ನಟಿಸುತ್ತಾರೆ. ನಿನ್ನ ಹಿಂದೆ ಅವಮಾನಿಸಿ ನಗುತ್ತಾರೆ. ನಮ್ಮ ಯೇಸು ಸ್ವಾಮಿಯಾದರೋ ನಿನ್ನ ಕಣ್ಣೀರನ್ನು ಒರೆಸಿ ನಿನ್ನನ್ನು ಅಪ್ಪಿಕೊಂಡು ತಾಯಿಯ ಹಾಗೆ ನಿನ್ನನ್ನು ಸಂತೈಸುತ್ತಾರೆ. ನಿನ್ನನ್ನು ನಿಂದಿಸಿದವರನ್ನು ನೀನು ಎಂದಿಗೂ ದೂಷಿಸಬೇಡ, ಅವರನ್ನು ಶಪಿಸಬೇಡ. ಬದಲಾಗಿ ಅವರನ್ನು ಪ್ರೀತಿಸು, ಅವರನ್ನು ಕ್ಷಮಿಸು ಮತ್ತು ದೇವರಲ್ಲಿ ಅವರಿಗಾಗಿ ಪ್ರಾರ್ಥಿಸು. ದೇವರು ಅದ್ಭುತಗಳನ್ನು ಮಾಡುತ್ತಾನೆ. ನಂಬಿದವರೆಲ್ಲರೂ ಒಂದು ಕ್ಷಣ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡುವಿರಾ? ಅದ್ಭುತಗಳನ್ನು ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆಯೇ, ಅಪ್ಪ ಕರ್ತನೆ, ಈ ದಿನದಲ್ಲಿ ಯಾರ್ಯಾರಪ್ಪ ಕರ್ತನೆ ಕುಗ್ಗಿ ನೊಂದು ಬೆಂದು ಅಪ್ಪ ಕರ್ತನೆ ನಿನ್ನ ಸನ್ನಿಧಾನದಲ್ಲಿ ಅಪ್ಪ ಕರ್ತನೆ ಈ ಸಮಯದಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ನೀನು ಮುಟ್ಟಪ್ಪ. ಅವರ ಹೃದಯವನ್ನು ನೀನು ಹರ್ಷಾನಂದಗೊಳಿಸು ಸ್ವಾಮಿ. ಅವರ ಹೃದಯದಲ್ಲಿ ಹೊಸ ಚೈತನ್ಯವನ್ನು ನೀನು ನೀಡಪ್ಪ ಕರ್ತನೆ. ಅಪ್ಪ ಅವರಲ್ಲಿ ಸ್ವಾಮಿ ನೀನಪ್ಪ ಈ ಎಲ್ಲ ದೀರ್ಘವಾಗಿರುವಂಥ ಸಂತೋಷವನ್ನು, ಆನಂದವನ್ನು ನೀನು ಅನುಗ್ರಹಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಅಪ್ಪ ಈ ಬೆಳಗಿನ ಜಾವದಲ್ಲಿ ಅವರ ಹೃದಯದಲ್ಲಿ ನೀನು ಅದ್ಭುತ ಮಾಡಪ್ಪ. ಅವರನ್ನು ನಿಂದಿಸಿದವರು, ಅವರನ್ನು ಕುಗ್ಗಿಸಿದವರನ್ನು ಸ್ವಾಮಿ ಕರ್ತನೆ ನೀನಪ್ಪ ಕರ್ತನೆ ಇವರ ಬಳಿಗೆ ಬಂದು ಸ್ವಾಮಿ ತಗ್ಗಿ ಬಗ್ಗಿ ನಡೆಯುವ ಹಾಗೆ ಅಪ್ಪ ಕರ್ತನೆ ಅವರ ಹೃದಯಗಳನ್ನು ನೀನು ಮಾರ್ಪಡಿಸಪ್ಪ. ನಿಂದಿಸಿದ ಮಕ್ಕಳನ್ನು ಕ್ಷಮಿಸು ಸ್ವಾಮಿ ಕರ್ತನೆ. ಅಪ್ಪ ಅವರು ಇವರನ್ನು ಪ್ರೀತಿಸೋ ಹಾಗೆ ನೀನು ಮಾಡು ಕರ್ತರೆ. ಹಾಗೆ ಮಾಡುವ ನನ್ನ ದೇವರು ನೀನಾಗಿದ್ದಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.